ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ವಿಜಯ ರಾಘವೇಂದ್ರ ಅವರ ಮನೆಯಲ್ಲಿ ಇದೀಗ ನೀರುವ ಮೌನ ಎದ್ದು ಕಾಣ್ತಾ ಇದೆ. ಸದಾಕಾಲ ಮನೆಯಲ್ಲಿಯೇ ಲವಲವಿಕೆಯಿಂದ ಓಡಾಡಿಕೊಂಡಿದ್ದ ಸ್ಪಂದನ ಅವರು ಇದೀಗ ದಿಢೀರಂತ ಸಾವನ್ನಪ್ಪಿರುವುದು ವಿಜಯ ರಾಘವೇಂದ್ರ ಹಾಗೆ ಅವರ ಮಗ ಶೌರ್ಯಗೆ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಪ್ರತಿ ಯಶಸ್ವಿ ಪುರುಷನ ಹಿಂದೆ ಓರ್ವ ಮಹಿಳೆ ಇರ್ತಾಳೆ ಅನ್ನುವ ಹಾಗೆ ಅದೇ ರೀತಿಯಾಗಿ ವಿಜಯ ರಾಘವೇಂದ್ರ ಅವರ ಯಶಸ್ಸಿಗೆ ಸ್ಪಂದನ ಅವರ ಪಾತ್ರ ಬಹಳ ದೊಡ್ಡದಾಗಿತ್ತು. ಈಗ ಅವರನ್ನೇ ಕಳೆದುಕೊಂಡು ವಿಜಯ ರಾಘವೇಂದ್ರ ಅವರಿಗೆ ದಿಕ್ಕೇ ತೋಚದಂತಾಗಿದೆ. ಮನೆ ಮನ ಎರಡೂ ಕೂಡ ಖಾಲಿ ಖಾಲಿ ಅನಿಸತೊಡಗಿದೆ. ಇನ್ನು ವಿಜಯ ರಾಘವೇಂದ್ರ ಅವರು ಸ್ಪಂದನರೊಂದಿಗೆ ಕಳೆದ ಖುಷಿ ಕ್ಷಣಗಳು, ವಿಡಿಯೋಗಳು ಇವೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇವೆಲ್ಲವನ್ನು ನೋಡ್ತಾ ಇದ್ದ ಹಾಗೆ ಕುಟುಂಬಸ್ಥರು, ಸಂಬಂಧಿಕರು, ಆಪ್ತವಲಯ, ಸ್ನೇಹಿತರು ಎಲ್ಲರೂ ಕಣ್ಣೀರನ್ನು ಹಾಕ್ತಿದ್ದಾರೆ. ಸಹಜವಾಗಿಯೇ ಪದೇ ಪದೇ ಅವರ ನೆನಪು ಕಾಡತೊಡಗುತ್ತೆ. ಇನ್ನು ವಿಜಯ ರಾಘವೇಂದ್ರ ಅವರ ಬದುಕಿನಲ್ಲಿ ವಿಧಿ ಆಟವಾಡಿದೆ ಅಂತಲೇ ಹೇಳ್ಬೋದು. ಜೀವಕ್ಕೆ ಜೀವ ಆಗಿದ್ದಂತಹ ಪತ್ನಿ ಸ್ಪಂದನ ಅವರನ್ನು ಕ್ರೂರ ವಿಧಿ ಕಿತ್ಕೊಂಡಿದೆ. ನೂರಾರು ಕನಸುಗಳನ್ನು ಕಂಡಿದ್ರು. ಸ್ನೇಹಿತರ ಜೊತೆಗೆ ಎಲ್ಲರೂ ಒಟ್ಟಾಗಿರಬೇಕು, ಕುಟುಂಬಸ್ಥರೆಲ್ಲರೂ ಕೂಡ ತಮ್ಮ ಜೊತೆಗೆ ಇರಬೇಕು, ಈ ರೀತಿಯಾಗೆಲ್ಲ ಕನಸುಗಳನ್ನು ಕಟ್ಕೊಂಡಿದ್ರು. ಅದೇ ರೀತಿಯಾಗಿ ಅವರು ಬ್ಯಾಂಕಾಕ್ ಪ್ರವಾಸಕ್ಕೂ ಕೂಡ ಹೋಗಿದ್ರು. ಸ್ನೇಹಿತರು ಹಾಗೆ ಕಸಿನ್ಸ್ ಜೊತೆಗೆ ಪ್ರವಾಸಕ್ಕೆ ಅಂತ ಹೋಗಿದ್ರು. ಆದರೆ ಬ್ಯಾಂಕಾಕ್ಗೆ ಹೋದಂತಹ ಸ್ಪಂದನ ಅವರು ರಾತ್ರಿ ಮಲಗಿದವರು ತೀವ್ರ ಹೃದಯಾಘಾತವಾಗಿ ಮರುದಿನ ಮೇಲೆ ಏಳಲೇ ಇಲ್ಲ. ಇನ್ನು ಈ ಒಂದು ಸುದ್ದಿ ಕುಟುಂಬಕ್ಕೆ ಬಹುದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ಅಷ್ಟೇ ಅಲ್ಲ, ನಾವೆಲ್ಲರಿಗೂ ಕೂಡ ಇದೊಂದು ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಈ ಹಿಂದೆ ಪುನೀತ್ ರಾಜ್ಕುಮಾರ್ ಅವರ ಸಾವನ್ನು ಕಂಡು ಯಾವ ರೀತಿ ನಾವು ಶಾಕ್ಗೆ ಒಳಗಾಗಿದ್ವೋ, ಚಿರಂಜೀವಿ ಸರ್ಜಾ ಅವರ ಸುದ್ದಿಯನ್ನು ಕೇಳಿ ಯಾವ ರೀತಿ ನಾವು ದಿಗ್ಭ್ರಮೆಗೆ ಒಳಗಾಗಿದ್ವೋ, ಅದೇ ರೀತಿಯಾದಂತಹ ಸುದ್ದಿ ಸ್ಪಂದನ ಅವರ ಸಾವಿನ ವಿಚಾರ. ಇಂದಿಗೂ ಕೂಡ ಯಾರಿಗೂ ನಂಬೋದಕ್ಕೂ ಕೂಡ ಸಾಧ್ಯವಾಗ್ತಿಲ್ಲ, ಅವರಿಲ್ಲ ಅನ್ನೋದನ್ನು ಊಹೆ ಮಾಡೋದಕ್ಕೂ ಕೂಡ ಸಾಧ್ಯವಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಅವರ ನೆನಪುಗಳು ಕಾಡ್ತಾ ಇದೆ. ಇನ್ನು ವಿಜಯ ರಾಘವೇಂದ್ರ ಅವರು ಪತ್ನಿಯನ್ನು ತುಂಬಾ ಇಷ್ಟಪಡ್ತಾ ಇದ್ರು. ಸ್ಪಂದನ ಅವರು ಸಾವನ್ನಪ್ಪಿದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇದ್ದಿದ್ದು ಒಂದು ಮಾತು ಅಂತ ಹೇಳಿದ್ರೆ, ವಿಜಯ ರಾಘವೇಂದ್ರ ಅವರು ಹೇಗಿರ್ತಾರೆ ಸ್ಪಂದನ ಅವರು ಇಲ್ಲದೆ. ಸ್ವತಃ ಸಂಬಂಧಿಕರು ಕೂಡ ಈ ಮಾತನ್ನ ಹೇಳ್ತಾ ಇದ್ರು. ಪತ್ನಿ ಸ್ಪಂದನ ಅಂತ ಹೇಳಿದ್ರೆ ಅವರು ಅಷ್ಟರಮಟ್ಟಿಗೆ ಅವರನ್ನು ಇಷ್ಟಪಡ್ತಾ ಇದ್ರು. ಇದೀಗ ವಿಜಯ ರಾಘವೇಂದ್ರ ಅವರು ದುಃಖ ಸಾಗರದಲ್ಲಿ ಮುಳುಗಿದ್ದಾರೆ. ಬ್ಯಾಂಕಾಕ್ ಪ್ರವಾಸಕ್ಕೆ ಹೋಗಿದ್ದ ಸ್ಪಂದನ ಮರಳಿ ಜೀವಂತವಾಗಿ ಬರಲೇ ಇಲ್ಲ. ಪತ್ನಿಯ ಶವವನ್ನು ಬೆಂಗಳೂರಿಗೆ ತರುವಷ್ಟರಲ್ಲಿ ವಿಜಯ ರಾಘವೇಂದ್ರ ಅವರ ಕಣ್ಣೀರು ಬತ್ತಿ ಹೋಗಿತ್ತು. ಬಾರದ ಮನಸ್ಸಿನಿಂದಲೇ ಪತ್ನಿಗೆ ಅಂತಿಮ ವಿಧಾನವನ್ನು ಪೂರೈಸಿದಂತಹ ರಾಘು ಇಂದಿಗೂ ಕೂಡ ಪತ್ನಿಯ ನೆನಪಲ್ಲೇ ಬದುಕ್ತಾ ಇದ್ದಾರೆ. ಸಾವಿನ ನೋವಿನಿಂದ ಹೊರಬರಲಾಗದೆ ಪತ್ನಿಯನ್ನು ನೆನೆದು ಕಣ್ಣೀರನ್ನು ಹಾಕ್ತಿದ್ದಾರೆ. ಈ ಮಧ್ಯೆ ಸ್ಪಂದನ ಅವರು ಸಾವನ್ನಪ್ಪಿ 11 ದಿನಗಳು ಕಳೆದೇ ಹೋಗಿದೆ. ಸ್ಪಂದನ ಅವರ ಉತ್ತರ ಕ್ರಿಯೆಯನ್ನು ಕೂಡ ನಡೆಸಲಾಗಿದೆ. ಈ ಒಂದು ಸಂದರ್ಭದಲ್ಲೂ ಕೂಡ ಯಾವ ರೀತಿ ವಿಜಯ ರಾಘವೇಂದ್ರ ಅವರು ಪತ್ನಿಯನ್ನು ನೆನೆದು ಕಣ್ಣೀರನ್ನು ಹಾಕ್ತಾ ಇದ್ರು, ಹಾಗೆ ಒಲ್ಲದ ಮನಸ್ಸಿನಿಂದಲೇ ಕೆಲಸಗಳನ್ನು ಮಾಡ್ತಾ ಇದ್ರು. ಇನ್ನು ವಿಜಯ ರಾಘವೇಂದ್ರ ಅವರು ನಟನಾಗಿ ಈಗಾಗಲೇ ಸ್ಯಾಂಡಲ್ವುಡ್ನಲ್ಲಿ ಗುರುತಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಸ್ಪಂದನ ಅವರಿಗೂ ಕೂಡ ಒಂದಷ್ಟು ಆಸೆಗಳಿತ್ತು. ಚಿತ್ರರಂಗದ ಕುರಿತಾಗಿ ಒಂದಷ್ಟು ಕನಸುಗಳನ್ನು ಕಂಡಿದ್ರು. ಅವೆಲ್ಲವೂ ಇದೀಗ ಬಹಿರಂಗಗೊಳ್ತಾ ಇದೆ. ಸಾಮಾನ್ಯವಾಗಿ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಸಾಮಾಜಿಕವಾಗಿ ಗುರುತಿಸಿಕೊಂಡಂತಹ ವ್ಯಕ್ತಿಗಳು ಸಾವನ್ನಪ್ಪಿದ ಸಂದರ್ಭದಲ್ಲಿ ಅವರ ಬೇರೆ ಬೇರೆ ವಿಚಾರಗಳು ಮುನ್ನೆಲೆಗೆ ಬರುತ್ತೆ. ಅವರು ಈ ರೀತಿ ಅಂದ್ಕೊಂಡಿದ್ರಂತೆ, ಅಥವಾ ಈ ರೀತಿಯಾಗಿ ಬದುಕಿದ್ರು, ಅಥವಾ ಅವರು ಮಾಡಿದಂತಹ ಒಂದಷ್ಟು ಒಳ್ಳೆಯ ಕೆಲಸಗಳ ಬಗ್ಗೆ ಮೆಲುಕು ಹಾಕುವಂತಹ ಕೆಲಸಗಳು ಆಗುತ್ತೆ. ಅವರ ಕುರಿತಾಗಿ ಒಂದಷ್ಟು ವಿಚಾರಗಳು ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಬದುಕಿರುವಂತಹ ಸಂದರ್ಭದಲ್ಲಿ ಅದನ್ನು ಮಾತನಾಡಿಕೊಳ್ತಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಆ ವ್ಯಕ್ತಿ ಸಾವನ್ನಪ್ಪಿದ ನಂತರದಲ್ಲಿ ಅವರ ಕುರಿತಾಗಿ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಅವರು ಮಾಡಿದಂತಹ ಒಳ್ಳೆಯ ಕೆಲಸಗಳ ಬಗ್ಗೆ, ಅವರು ಇದ್ದಂತಹ ರೀತಿಯ ಬಗ್ಗೆ, ಎಲ್ಲದರ ಬಗ್ಗೆಯೂ ಕೂಡ ಮಾತನಾಡಿಕೊಳ್ತಾರೆ. ಇದೀಗ ಸ್ಪಂದನ ಅವರ ವಿಚಾರದಲ್ಲೂ ಕೂಡ ಅದೇ ರೀತಿ ಆಗ್ತಾ ಇದೆ. ಸ್ಪಂದನ ಅವರು ವಿಜಯ ರಾಘವೇಂದ್ರ ಅವರ ಪತ್ನಿ ಅನ್ನೋದಷ್ಟೇ ಎಲ್ರಿಗೂ ತಿಳಿದಿತ್ತು. ಆದರೆ ಸ್ಪಂದನ ಅವರು ಯಾವ ರೀತಿ ಇದ್ದರು, ಅವರು ಯಾವ ರೀತಿ ಕನಸುಗಳನ್ನು ಕಂಡಿದ್ರು, ಅಥವಾ ಯಾವ ರೀತಿಯಾದಂತಹ ಕೆಲಸಗಳನ್ನು ಮಾಡ್ತಾ ಇದ್ರು, ಚಿತ್ರರಂಗದ ಬಗ್ಗೆ ಯಾವ ರೀತಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು ಅಂತಿದ್ರು, ಇದೆಲ್ಲದರ ಬಗ್ಗೆ ಅಷ್ಟಾಗಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅಷ್ಟೇ ಯಾಕೆ, ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿದ್ದಂತಹ ಬಿ.ಕೆ. ಶಿವರಾಮ್ ಅವರ ಪುತ್ರಿ ಸ್ಪಂದನ ಅವರು ಅನ್ನೋದು ಕೂಡ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ಬಿ.ಕೆ. ಶಿವರಾಮ್ ಅವರನ್ನ ಕಂಡ್ರೆ ರೌಡಿಗಳು ಗಡಗಡ ನಡುಗ್ತಾ ಇದ್ರು. ಬೆಂಗಳೂರು ಭೂಗತ ಲೋಕವನ್ನೇ ನಡುಗಿಸಿದ್ರು. ಅಷ್ಟೇ ಅಲ್ಲದೆ ಪೊಲೀಸ್ ಇಲಾಖೆಯಲ್ಲೇ ನಿಷ್ಠಾವಂತ ಅಧಿಕಾರಿಗಳಲ್ಲಿ, ಕೆಲವೇ ಕೆಲವೊಂದಷ್ಟು ಅಧಿಕಾರಿಗಳಲ್ಲಿ ಬಿ.ಕೆ. ಶಿವರಾಮ್ ಅವರು ಕೂಡ ಒಬ್ರು. ಈ ವಿಚಾರ ಕೂಡ ಸ್ಪಂದನ ಅವರು ಸಾವನ್ನಪ್ಪಿದ ನಂತರದಲ್ಲಿ ಎಷ್ಟೋ ಜನಕ್ಕೆ ತಿಳಿದಿದ್ದು. ಸದ್ಯ ಸ್ಪಂದನ ಅವರು ಸಾವನ್ನಪ್ಪಿ 11 ದಿನಗಳು ಕಳೆದಿದೆ. ಈಗ ಅವರ ಬಗ್ಗೆ ವೈರಲ್ ಆಗ್ತಿರುವಂತಹ ಒಂದು ವಿಚಾರ ಅಥವಾ ಹೊಸ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಅವರಿಗೆ ಚಿತ್ರರಂಗದ ಬಗ್ಗೆ ಒಂದಷ್ಟು ಕನಸುಗಳಿತ್ತು, ಹಾಗೆ ತಮ್ಮ ಮಗನ ಬಗ್ಗೆಯೂ ಕೂಡ ಒಂದಷ್ಟು ಕನಸುಗಳನ್ನು ಅವರು ಕಟ್ಕೊಂಡಿದ್ರು.
ಇದಿಷ್ಟೇ ಅಲ್ಲ, ವಿಜಯ ರಾಘವೇಂದ್ರ ಅವರ ಬಗ್ಗೆಯೂ ಕೂಡ ಚಿತ್ರರಂಗದಲ್ಲಿ ಅವರು ಇನ್ನಷ್ಟು ಬೆಳಿಬೇಕು ಅನ್ನೋ ಕುರಿತಾಗಿ, ಜೊತೆಗೆ ಚಿತ್ರರಂಗದಲ್ಲಿ ಸ್ಪಂದನಾ ಅವರು ಕೂಡ ಸ್ವತಃ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಹಳ ದೊಡ್ಡ ಕನಸನ್ನು ಕಂಡಿದ್ರು. ಈ ಎಲ್ಲ ವಿಚಾರಗಳು ಇದೀಗ ಬಹಿರಂಗಗೊಂಡಿದೆ. ಅದು ಹೇಗೆ ಅಂತ ಹೇಳಿದ್ರೆ, ಸ್ಪಂದನಾ ಅವರಿಗೆ ಪ್ರತಿದಿನವೂ ಡೈರಿ ಬರೆಯುವಂತಹ ಹವ್ಯಾಸ ಇತ್ತು ಅಂತ ಹೇಳಲಾಗಿದೆ. ಇದೇ ಡೈರಿಯ ವಿಚಾರ ಇದೀಗ ಬಹಿರಂಗಗೊಂಡಿದೆ. ಹಾಗಾದರೆ ಸ್ಪಂದನಾ ಅವರು ಯಾವ ರೀತಿಯ ಕನಸುಗಳನ್ನು ಕಟ್ಕೊಂಡಿದ್ರು, ತಮ್ಮ ಮಗನ ಬಗ್ಗೆ ಆಗಿರಬಹುದು, ಹಾಗೆ ವಿಜಯ ರಾಘವೇಂದ್ರ ಅವರ ಬಗ್ಗೆ, ಜೊತೆಗೆ ತಮ್ಮ ಬಗ್ಗೆ ಚಿತ್ರರಂಗದಲ್ಲಿ ಯಾವ ರೀತಿಯ ಕನಸನ್ನು ಕಂಡಿದ್ರು, ಈ ಎಲ್ಲದರ ಬಗ್ಗೆ ಸ್ವತಃ ಸ್ಪಂದನಾ ಅವರ ಸಂಬಂಧಿಕರೊಬ್ಬರು ಒಂದಷ್ಟು ವಿಚಾರಗಳನ್ನು ಬಹಿರಂಗಪಡಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ನೋಡೋಣ. ಈಗಾಗಲೇ ಸ್ಪಂದನಾ ಅವರ ಕುರಿತಾಗಿ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಒಂದೊಂದಾಗಿ ಬಹಿರಂಗಗೊಂಡಿದೆ. ಅದೆಲ್ಲವನ್ನು ಕೇಳಿ ನಿಜವಾಗ್ಲೂ ಸ್ಪಂದನಾ ಅವರು ಈ ರೀತಿಯಾದಂತಹ ವ್ಯಕ್ತಿ ಆಗಿದ್ದರಾ ಅಂತ ಅಭಿಮಾನಿಗಳ ಮನಸ್ಸು ಕರಗ್ತಾ ಇದೆ, ಒಂದಷ್ಟು ಪ್ರಶ್ನೆಗಳು ಕಾಡ್ತಾ ಇದೆ. ಯಾಕಂದರೆ ಸ್ಪಂದನಾ ಅವರು ಎಲ್ಲೂ ಕೂಡ ಯಾವತ್ತೂ ಹೆಚ್ಚಿನದಾಗಿ ಕಾಣಿಸಿಕೊಳ್ತಾ ಇರಲಿಲ್ಲ, ಎಲ್ಲದರಿಂದಲೂ ಅಂತರವನ್ನು ಕಾಯ್ದುಕೊಳ್ತಾ ಇದ್ದರು. ಜೊತೆಗೆ ಸೌಮ್ಯ ಸ್ವಭಾವದ ಹುಡುಗಿಯಾಗಿದ್ದರು, ಎಲ್ಲದಕ್ಕಿಂತ ಹೆಚ್ಚಾಗಿ ಮಿತಭಾಷೆ ಆಗಿದ್ದರು. ಹೀಗಾಗಿ ಸ್ಪಂದನಾ ಅವರ ಮನಸ್ಸಿನಲ್ಲಿ ಏನಿತ್ತು, ಅವರ ಆಲೋಚನೆಗಳು ಏನಾಗಿತ್ತು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಯಾರ ಬಳಿನೂ ಕೂಡ ಹೆಚ್ಚಾಗಿ ತನ್ನ ಫೀಲಿಂಗ್ಸನ್ನು ಶೇರ್ ಮಾಡ್ತಾ ಇರಲಿಲ್ಲ. ಕೇವಲ ತಂದೆ ತಾಯಿ, ಅಣ್ಣ ಹಾಗೆ ವಿಜಯ ರಾಘವೇಂದ್ರ ಅವರಿಗೆ ಈ ವಿಚಾರದ ಬಗ್ಗೆ ಗೊತ್ತಿರ್ತಿತ್ತು. ಅದನ್ನು ಹೊರತುಪಡಿಸಿದ್ರೆ ಮೊದಲಿನಿಂದಲೂ ಸ್ಪಂದನಾ ಅವರಿಗೆ ಯಾರು ಸ್ನೇಹಿತರಾಗಿದ್ದರು ಅಂಥವರಿಗೆ ಮಾತ್ರ ಸ್ಪಂದನಾ ಅವರು ತನ್ನ ಸ್ವಂತ ಯೋಚನೆಯನ್ನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಿರ್ತಿತ್ತು. ಆದರೆ ಈಗ ಸ್ಪಂದನಾ ಅವರ ಸಾವಿನ ನಂತರದಲ್ಲಿ ಅವರಿಗೆ ಸಂಬಂಧಪಟ್ಟಂತಹ ಒಂದಷ್ಟು ವಿಚಾರಗಳು ಬಹಿರಂಗ ಆಗ್ತಾ ಇದೆ. ಇದು ಎಲ್ರಿಗೂ ಶಾಕ್ ಆಗೋದರ ಜೊತೆಗೆ ಬೇಸರವನ್ನು ಕೂಡ ತರಿಸ್ತಾ ಇದೆ. ಇನ್ನೂ ಬಾಳಿ ಬದುಕಬೇಕಾಗಿದ್ದಂತಹ ಸ್ಪಂದನಾ ಅವರ ಬಳಿ ಈ ರೀತಿಯಾಗಿ ವಿಧಿ ಆಟ ಆಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ ಪ್ರತಿಯೊಬ್ಬರನ್ನು ಕಾಡ್ತಾ ಇದೆ. ಯಾಕಂದರೆ ಸ್ಪಂದನಾ ಅವರದ್ದು ಸಾಯುವ ವಯಸ್ಸು ಅಲ್ಲವೇ ಅಲ್ಲ, ಕೇವಲ 38 ವರ್ಷ ಆಸುಪಾಸು ಅಂತ ಹೇಳಿದ್ರೆ, ಆ ಒಂದು ಹಂತದಲ್ಲಿ ಆ ಒಂದು ವಯಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ಸಾವನ್ನಪ್ತಾರೆ ಅಂತ ಹೇಳಿದ್ರೆ ಅಂತಹ ಸಾವನ್ನು ಅರಗಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಸದ್ಯ ಸ್ಪಂದನಾ ಅವರ ಡೈರಿ ಸಿಕ್ಕಿದೆ. ಈ ಡೈರಿಯ ವಿಚಾರವನ್ನು ಅವರ ಸಂಬಂಧಿಕರು ಹೇಳ್ಕೊಂಡಿದ್ದಾರೆ. ಅವೆಲ್ಲವನ್ನು ಕೇಳಿದ್ರೆ ಸ್ಪಂದನಾ ಅವರ ಕನಸು ಏನಿದೆ ಅದು ಬಹಳ ದೊಡ್ಡದಾಗಿತ್ತು. ಅವರು ತಮ್ಮ ಡೈರಿಯಲ್ಲಿ ಏನು ಉಲ್ಲೇಖ ಮಾಡಿದ್ರು ಅನ್ನೋದು ಗೊತ್ತಾದರೆ ಸ್ಪಂದನಾ ಅವರು ಇನ್ನೂ ಬಾಳಿ ಬದುಕಬೇಕಾಗಿತ್ತು, ನಿಜವಾಗ್ಲೂ ಅವರಿಗೆ ದೇವರು ಅನ್ಯಾಯ ಮಾಡಿಬಿಟ್ಟ ಅಂತ ನಿಮಗೂ ಕೂಡ ಅನಿಸ್ತೇ ಇರೋದಿಲ್ಲ. ಚಿತ್ರರಂಗದ ಬಗ್ಗೆ ಸ್ಪಂದನಾ ವಿಜಯ ರಾಘವೇಂದ್ರ ಅವರು ಒಂದು ದೊಡ್ಡ ಕನಸನ್ನು ಕಂಡಿದ್ರಂತೆ. ಅದನ್ನು ಡೈರಿಯಲ್ಲಿ ಉಲ್ಲೇಖ ಮಾಡಿದ್ರ ಜೊತೆಗೆ ತನಗೆ ಇರುವಂತಹ ಆಸೆ ಆಕಾಂಕ್ಷೆಗಳನ್ನು ಕೂಡ ಬರೆದುಕೊಂಡಿದ್ರು. ನಿರ್ಮಾಪಕಿಯಾಗಿ ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳಬೇಕು ಎಂಬುದು ಅವರ ಕನಸಾಗಿತ್ತು. ಆ ಮೂಲಕ ಅನೇಕರಿಗೆ ಅವಕಾಶಗಳನ್ನು ನೀಡಬೇಕು, ನಿರ್ದೇಶಕರಾಗಿರ್ಬೋದು, ಹೊಸ ಹೊಸ ನಟನಟಿಯರಾಗಿರ್ಬೋದು ಅಥವಾ ತಂತ್ರಜ್ಞರಾಗಿರ್ಬೋದು, ಇವರೆಲ್ಲರನ್ನು ಪೋಷಣೆ ಮಾಡೋದ್ರ ಜೊತೆಗೆ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಅದಕ್ಕೆ ತಕ್ಕಂತೆ ಒಂದು ಪ್ಲಾಟ್ಫಾರಮನ್ನು ಒದಗಿಸಬೇಕು ಅಂತ ಅವರು ಕನಸನ್ನು ಕಂಡಿದ್ರಂತೆ. ಆ ಮೂಲಕ ಚಿತ್ರರಂಗದಲ್ಲಿ ಹೊಸಬರಿಗೆ ಪ್ರೋತ್ಸಾಹ ನೀಡಬೇಕು ಅನ್ನುವ ಮಹದಾಸೆಯನ್ನು ಹೊಂದಿದ್ರು. ಇದರ ಜೊತೆಗೆ ಪಾರ್ವತಮ್ಮ ರಾಜ್ಕುಮಾರ್ ಅವರು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಿತ್ರರಂಗದಲ್ಲಿ ದೊಡ್ಡ ನಿರ್ಮಾಪಕಿಯಾಗಿ ಗುರುತಿಸಿಕೊಂಡಂಥವರು. ಕನ್ನಡದಲ್ಲಿ ಅವರು ಹಲವು ಚಿತ್ರಗಳನ್ನು ನಿರ್ಮಾಣ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ತಾವು ಕೂಡ ನಿರ್ಮಾಪಕಿಯಾಗಿ ಗುರುತಿಸಿಕೊಳ್ಬೇಕು ಅನ್ನುವಂತಹ ಒಂದು ದೊಡ್ಡ ಮಹತ್ವಾಕಾಂಕ್ಷೆಯನ್ನು ಸ್ಪಂದನಾ ಅವರು ಹೊಂದಿದ್ರು. ಅದನ್ನು ಅವರು ಡೈರಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಒಂದು ವಿಚಾರವನ್ನು ಸ್ವತಃ ಸ್ಪಂದನಾ ಅವರ ಮಾವ ಪೀತಾಂಬರ ಹೆರಾಜೆ ಅವರು ಬಹಿರಂಗಪಡಿಸಿದ್ದಾರೆ. ಆಗಸ್ಟ್ 16ರಂದು ಸ್ಪಂದನಾ ಅವರ ಉತ್ತರ ಕ್ರಿಯೆ ನಡೆದಿದೆ. ಆ ಸಂದರ್ಭದಲ್ಲಿ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವಂತಹ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಸ್ಪಂದನಾ ಅವರು ಡೈರಿ ಬರೀತಿದ್ರು ಅನ್ನೋ ವಿಚಾರ ಗೊತ್ತಾಗಿದೆ. ಇದರಲ್ಲಿ ಸ್ಪಂದನಾ ಅವರು ಬರೆದಂತಹ ಮತ್ತೊಂದು ದೊಡ್ಡ ಕನಸು ಅಂತ ಹೇಳಿದ್ರೆ ಅದು ತನ್ನ ಮಗನನ್ನು ತಾನೇ ಲಾಂಚ್ ಮಾಡಬೇಕು, ಚಿತ್ರರಂಗದಲ್ಲಿ ಆತನನ್ನು ದೊಡ್ಡ ನಟನಾಗಿ ಮಾಡಬೇಕು ಅನ್ನೋದು ಆಕೆಯ ಕನಸಾಗಿತ್ತು. ಆ ಮೂಲಕ ನಿರ್ಮಾಪಕಿಯಾಗಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಬೇಕು, ಹೊಸಬರಿಗೆ ಅವಕಾಶಗಳನ್ನು ಕೊಡಬೇಕು, ಹಾಗೆ ಈಗಾಗಲೇ ಹೇಳಿದ ಹಾಗೆ ಯಾವ ರೀತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಚಿತ್ರರಂಗದಲ್ಲಿ ಹೆಸರುವಾಸಿಯಾಗಿದ್ದರು ಅದೇ ರೀತಿಯಾಗಿ ತಾನು ಕೂಡ ಹೆಸರನ್ನು ಮಾಡಬೇಕು, ಈ ರೀತಿಯಾದಂತಹ ಮಹದಾಸೆಯನ್ನು ದೊಡ್ಡ ಕನಸನ್ನು ಸ್ಪಂದನಾ ಅವರು ಹೊಂದಿದ್ದರು. ಇದನ್ನು ಡೈರಿಯಲ್ಲಿ ಬರೆದಿದ್ದಾರೆ ಕೂಡ. ಇದೆಲ್ಲವನ್ನು ಕೇಳಿದಾಗ ಸ್ಪಂದನಾ ಅವರು ಅತಿ ಚಿಕ್ಕ ವಯಸ್ಸಿಗೆ ಸಾವಿಗೀಡಾಗಿದ್ದು ಅವರನ್ನು ಕಳೆದುಕೊಂಡಿರುವಂತಹ ನೋವು ಒಂದು ಕಡೆಯಾದರೆ ಚಿತ್ರರಂಗಕ್ಕೆ ಎಷ್ಟರ ಮಟ್ಟಿಗೆ ನಷ್ಟ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ದೊಡ್ಡ ನಿರ್ಮಾಪಕರು ಮಾತ್ರ ಸಿನಿಮಾ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಆದರೆ ಅವರು ಸಣ್ಣ ಪುಟ್ಟ ತಂತ್ರಜ್ಞರಾಗಿರಬಹುದು ಅಥವಾ ಕಲಾವಿದರಿಗೆ ಅವಕಾಶವನ್ನು ಮಾಡಿಕೊಡ್ತಿಲ್ಲ. ಇದರಿಂದಾಗಿ ಎಷ್ಟೋ ಸಿನಿಮಾಗಳು ಬರೋದಿಲ್ಲ. ಹೀಗಾಗಿ ಎಷ್ಟೋ ಹೊಸಬರಿಗೆ ಅವಕಾಶಗಳೇ ಸಿಗೋದಿಲ್ಲ. ಆದರೆ ಇಂತಹ ಸಂದರ್ಭದಲ್ಲಿ ಸ್ಪಂದನಾ ಅವರು ಮುಂದಾಲೋಚನೆಯನ್ನು ಮಾಡಿದ್ದಾರೆ. ಪಾರ್ವತಮ್ಮ ರಾಜ್ಕುಮಾರ್ ಅವರು ಹೇಗೆ ಹೊಸ ಹೊಸ ಪ್ರತಿಭೆಗಳನ್ನು ಇಂಡಸ್ಟ್ರಿಗೆ ಪರಿಚಯ ಮಾಡಿದ್ರೋ
ಇವತ್ತು ಯಾರ್ಯಾರೆಲ್ಲ ಇಂಡಸ್ಟ್ರಿನಲ್ಲಿ ಗುರುತಿಸಿಕೊಂಡಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಅವರು ಯಶಸ್ಸನ್ನು ಕಂಡಿದ್ದಾರೆ, ಅವರೆಲ್ಲರೂ ಕೂಡ ಪಾರ್ವತಮ್ಮ ರಾಜ್ಕುಮಾರ್ ಅವರ ಬ್ಯಾನರ್ನಿಂದಲೇ ಬಂದಂಥವರು. ಅದೇ ರೀತಿಯಾಗಿ ತಾನೂ ಕೂಡ ಒಂದು ಸಂಸ್ಥೆಯನ್ನು ಮಾಡಿಕೊಂಡು, ನಿರ್ಮಾಣ ಸಂಸ್ಥೆಯನ್ನು ಮಾಡಿ ತನ್ನ ಬ್ಯಾನರ್ನಲ್ಲಿಯೇ ಹೊಸ ಮುಖಗಳಿಗೆ ಮಣೆ ಹಾಕಬೇಕು ಅನ್ನುವಂತಹ ದೊಡ್ಡ ಕನಸನ್ನು ಸ್ಪಂದನ ಅವರು ಕಂಡಿದ್ದರು. ಇನ್ನು ಇದೇ ವಿಚಾರವನ್ನು ವಿಜಯರಾಘವೇಂದ್ರ ಅವರ ಬಳಿ, ತಂದೆ ತಾಯಿಯ ಬಳಿ, ಸಂಬಂಧಿಕರ ಬಳಿ, ಜೊತೆಗೆ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತಹ ಒಂದಷ್ಟು ಸ್ನೇಹಿತರಿಗೆ ಅವರು ಈ ವಿಚಾರವನ್ನು ಹೇಳ್ಕೊಂಡಿದ್ರು ಕೂಡ. ಸ್ಪಂದನ ಅವರ ಈ ಎಲ್ಲ ಕನಸುಗಳನ್ನು ಕೇಳಿದಾಗ, ಈ ರೀತಿಯಾಗಿ ಕನಸುಗಳನ್ನು ಕಂಡಿದ್ರು ಅನ್ನೋ ವಿಚಾರವನ್ನು ಕೇಳಿದಾಗ ಸಹಜವಾಗಿ ಎಲ್ಲರಲ್ಲೂ ಕೂಡ ಬೇಸರ ಮೂಡುತ್ತೆ. ಮತ್ತೊಂದು ಕಡೆ ಸಿನಿಮಾ ಇಂಡಸ್ಟ್ರಿಗೂ ಕೂಡ ಇದು ದೊಡ್ಡ ಮಟ್ಟದಲ್ಲಿ ನಷ್ಟ ಅಂತಲೇ ಹೇಳ್ಬೋದು. ಸ್ಪಂದನ ಅವರು ಇದ್ದಿದ್ದರೆ ಹೊಸ ಹೊಸ ಸಿನಿಮಾಗಳನ್ನು ನಿರ್ಮಾಣ ಮಾಡಬೇಕಾಗಿತ್ತು, ಹೊಸಬರಿಗೆ ಅವಕಾಶವನ್ನು ಕೊಡಬೇಕಾಗಿತ್ತು, ತಮ್ಮದೇ ಆದ ನಿರ್ಮಾಣ ಸಂಸ್ಥೆಯನ್ನು ಮಾಡಿಕೊಂಡು ಅದರಲ್ಲಿ ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನು ನೀಡ್ತಾ ಇದ್ರು. ಆದರೆ ಇದೆಲ್ಲವೂ ಕೂಡ ಆಗೋದಕ್ಕೆ ಮುಂಚೆ ತಮ್ಮ ಬಾಳಿನ ಪಯಣವನ್ನೇ ಮುಗಿಸಿದ್ದಾರೆ. ಒಟ್ಟಾರೆಯಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದೇ ನಮ್ಮ ನಿಮ್ಮೆಲ್ಲರ ಇಚ್ಛೆ. ಹಾಗಾದರೆ ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.